ವಿಷ ಅಂತ ದೂರ ಇರಬೇಡಿ, ಕಚ್ಚುತ್ತೆ ಅಂತ ಹೆದರಬೇಡಿ. ಇವತ್ತು ಹಾವಿಗೆ ಜನ್ಮದಿನ. ಎಸ್, ಹಾವು ಅಂದ ತಕ್ಷಣನೇ ಮೈಯಲ್ಲಿ ಏನೋ ಒಂಥರ ನಡುಕ. ಅದೇನು ಕಚ್ಚಬೇಕಂತೇನಿಲ್ಲ, ಪಕ್ಕಕ್ಕೆ ಹರಿದಾಡಿದ್ರು ಸಾಕು ಮೈ ಮೇಲೆ ಬಿಟ್ಕೊಂಡಂತೆ ಕಿರ್ಚಾಡ್ತೀವಿ. ಹಾವು ಅನ್ನೋ 2 ಅಕ್ಷರದಲ್ಲಿ ಅದೆಷ್ಟು ಮಹತ್ವ ಇದೆ ಅಂತ ಇದ್ರಲ್ಲೇ ಗೊತ್ತಾಗತ್ತೆ. ಸರಸರ ಓಡಾಡೋ ವಿಷ ಕಾರುವ ಪುಂಗಿ ನಾದಕ್ಕೆ ತಲೆದೂಗುವ ಹಾವುಗಳಂದ್ರೆ ಸಾಮಾನ್ಯವಾಗಿ ಎಲ್ರಿಗೂ ಭಯಾನೆ. ಕೆಲವರಿಗೆ ಇದ್ರ ಬಗ್ಗೆ ಭಯದಿಂದ ಕೂಡಿದ ಭಕ್ತಿ ಕೂಡ ಇರುತ್ತೆ. ಇನ್ನು ಕೆಲವರಿಗೆ ಹಾವುಗಳೇ ದೇವ್ರು. ನಮ್ಮ ಭೂಮಂಡಲದ ಅನೇಕ ಸೃಷ್ಟಿಗಳಲ್ಲಿ ಹಾವು ಕೂಡ ಒಂದು. ಭಾರತೀಯ ಸಂಸ್ಕೃತಿಯಲ್ಲಂತೂ ಹಾವಿಗೆ ದೈವಸ್ಥಾನ ಇದೆ. ಈ ಜೀವಿ ಪರಿಸರದ ಸಮತೋಲನ ಕಾಯ್ದುಕೊಳ್ಳುವಲ್ಲಿ ಪ್ರಮುಖ ಪಾತ್ರ ವಹಿಸುತ್ತೆ. ಇದರ ಅಸ್ತಿತ್ವದಿಂದ ಪರಿಸರಕ್ಕೆ ಅನೇಕ ಪ್ರಯೋಜನಗಳಿದೆ. ಹಾವುಗಳು ಸಾವಿರಾರು ವರ್ಷಗಳಿಂದ ಅಸ್ತಿತ್ವದಲ್ಲಿದೆ. ಮಾನವರ ಉಗಮಕ್ಕಿಂತ ಮುಂಚೆ ಹಾವುಗಳೇ ಭೂಮಂಡಲವನ್ನ ಆಳ್ತಿದ್ವು ಅಂತ ಹೇಳಲಾಗತ್ತೆ. ಇನ್ನು ಪುರಾಣಗಳಲ್ಲಿ ಹಾವುಗಳ ಬಗ್ಗೆ ಹಲವಾರು ರೋಚಕ ಕಥೆಗಳಿದೆ. ಹಾವುಗಳಿಗೆ ಅತೀಂದ್ರಿಯ ಶಕ್ತಿಗಳಿವೆ, ಅವುಗಳದ್ದೇ ಆದ ಒಂದು ಲೋಕ ಇದೆ, ಹಾವಿನ ದ್ವೇಷ 12 ವರ್ಷಗಳಿರುತ್ತೆ ಅನ್ನೋ ಇತ್ಯಾದಿ ಮಾತುಗಳು ಈ ಜೀವಿಯ ಬಗ್ಗೆ ಒಂದು ರೀತಿಯ ಕುತೂಹಲವನ್ನ ಮೂಡಿಸುತ್ತೆ. ಲಕ್ಷಾಂತರ ಉಪಜಾತಿಯ ಹಾವುಗಳು ಜಗತ್ತಿನ ಅನೇಕ ರಾಷ್ಟ್ರಗಳಲ್ಲಿ ಅಪಾಯದ ಅಂಚಿನಲ್ಲಿದೆ. ಹೆಚ್ಚುತ್ತಾ ಇರೋ ನಗರೀಕರಣ, ಕಡಿಮೆಯಾಗ್ತಿರೋ ಅರಣ್ಯ ಪ್ರದೇಶ ಹಾಗೆ ಮಾನವ ವಸತಿ ಪ್ರದೇಶಗಳು ಕಾಂಕ್ರೀಟೀಕರಣಗೊಳ್ತಾ ಇರೋ ಕಾರಣ ಹಾವುಗಳ ಅಸ್ತಿತ್ವಕ್ಕೆ ಆತಂಕ ಎದುರಾಗೋದು ಸುಳ್ಳಲ್ಲ. ವಿವಿಧ ಜಾತಿಯ ಹಾವುಗಳು ಇವತ್ತಿಗೂ ನಾವು ಬದುಕೋ ನೆಲದಲ್ಲಿ ಜಾಗೃತವಾಗಿದೆ. ಈ ಜೀವಿಯ ಅಸ್ತಿತ್ವದಿಂದ ಪರಿಸರಕ್ಕೆ ಅನೇಕ ಪ್ರಯೋಜನಗಳಿದೆ. ಇನ್ನು ಹಾವು ಕಚ್ಚಿದ್ರೆ ಮರಣ ಖಚಿತ. ಆದ್ರಿಂದ ಹಾವುಗಳಿಂದ ದೂರ ಇರಿ ಅನ್ನೋ ಮಾತುಗಳಿಂದ ಬಹುತೇಕ ಜನರು ಹಾವುಗಳಿಂದ ದೂರಾನೇ ಇರ್ತಾರೆ. ಆದ್ರೆ ಹಾವು ತನಗೆ ತೊಂದರೆ ಉಂಟು ಮಾಡಿದವರಿಗೆ ಮಾತ್ರ ಕಚ್ಚುತ್ತೆ. ಈ ಜಗತ್ನಲ್ಲಿ ಹಾವನ್ನ ಪ್ರೀತಿಸೋರು ಇದ್ದಾರೆ. ಇವರಿಗೆ ಹಾವಿನ ಆಹಾರ, ಜೀವನ ಕ್ರಮ, ಅದರ ವೈವಿಧ್ಯಗಳ ಬಗ್ಗೆ ತಿಳ್ಕೊಳ್ಳೋಕೆ ಇನ್ನಿಲ್ಲದ ಆಸಕ್ತಿ. ವಿಶ್ವದ ಎಲ್ಲಾ ಕಡೆ ಸುತ್ತಾಡಿ ಇವರು ಹಾವಿನ ಬಗ್ಗೆ ಹೊಸ ಹೊಸ ಮಾಹಿತಿಗಳನ್ನ ಕಲೆ ಹಾಕ್ತಾರೆ. ಇಂತಹ ಹಾವು ಪ್ರಿಯರೇ ಈ ಜೀವಿಗೊಂದು ವಿಶೇಷವಾದ ದಿನವನ್ನ ಗೊತ್ತು ಮಾಡಿದ್ದಾರೆ. ಅಮೆರಿಕಾದಲ್ಲಿ 1967ನೇ ಇಸ್ವಿಯಲ್ಲಿ ಸ್ನೇಕ್ ಫಾರ್ಮ್ ಅನ್ನೋ ಸಂಸ್ಥೆ ಇಂಥದ್ದೊಂದು ದಿನಾಚರಣೆಯನ್ನ ಮೊದಲ ಬಾರಿಗೆ ಆಚರಿಸಿತು. ಈಗ ವಿಶ್ವದೆಲ್ಲೆಡೆ ವಿಶ್ವ ಹಾವುಗಳ ದಿನವನ್ನ ಆಚರಿಸಲಾಗುತ್ತೆ. ಈ ದಿನವೇ ಜುಲೈ 16. ಈ ದಿನವನ್ನ ವರ್ಲ್ಡ್ ಸ್ನೇಕ್ ಡೇ ಅಂತ ಎಲ್ಲಾ ಕಡೆಗಳಲ್ಲಿ ಆಚರಿಸ್ತಾರೆ. ವಿಶ್ವ ಹಾವುಗಳ ದಿನ. ಪರಿಸರಕ್ಕೆ ತಮ್ಮದೇ ಆದ ಕೊಡುಗೆ ನೀಡೋ ಹಾವುಗಳು ಯಾವತ್ತೂ ಮನುಷ್ಯನ ಸಾಮೀಪ್ಯ ಬಯಸದ ಹಾಗೆ ಕಣ್ಣು ತಪ್ಪಿಸಿ ಬದುಕುವ ಪರಿಸರ ಸ್ನೇಹಿ ಜೀವಿಗಳು.